ವೀಕ್ಷಕರೇ, ಇವತ್ತು ನಮ್ಮ ವೇದಿಕೆಯಲ್ಲಿ ನಾವು ವಿದ್ಯಾಲಕ್ಷ್ಮಿಯ ಆರಾಧನೆಯನ್ನ ಮಾಡ್ತಾ ಇದೀವಿ. ಚತುರ್ಭುಜಾಂ ವಿನೇತ್ರಾಂಚ ವರಾಭಯಕರಾನ್ವಿತಾಂ ಅಬ್ಜದ್ವಯಕರಾಂ ಭೋಜಾಂ ಅಂಬುಜಾಸನ ಸಂಸ್ಥಿತಾಂ ಸಸುವರ್ಣಕಟೀರಾಭ್ಯಾಂ ಪ್ಲಾವ್ಯಮಾನ ಶ್ರಿಯಂ ಸರ್ವಾಭರಣ ಶೋಭಾಢ್ಯಾಂ ಶುಭ್ರವಸ್ತ್ರೋತ್ತರೀಯಕಾಂ ಚಾಮರಗ್ರಹ ನಾರೀಭಿಃ ಸೇವಿತಾಂ ಪಾರ್ಶ್ವದ್ವಯೋರ್ದ್ವಯೋಃ ಕರಂಡಮಕುಟಾಂ ಭಜೆ. ಓಂ ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರ ಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಓಂ ಹಿರಣ್ಯ ಪಾತ್ರಂ ಮಥೋ ಅಪೂರ್ಣಂ ದದಾತಿ ಪೃಥಿವ್ಯೋ ಸಾನೀತಿ ಯೇ ಕಥಾ ಬ್ರಹ್ಮಣ ಉಪಹರತಿ ಯೇ ಕಥೈವ ಯಜಮಾನ ಆಯುಸ್ತೇಜೋ ದಧಾತಿ. ಓಂ ಮಹಾಮಂಗಲ ನೀರಾಜನಂ ದರ್ಶಯಾಮಿ, ನೀರಾಜನಾಂತರೇ ಆಚಮನಂ ಸಮರ್ಪಯಾಮಿ, ಆಚಮನಾನಂತರೇ ಪರಿಮಳ ಪತ್ರಪುಷ್ಪಾಣಿ ಸಮರ್ಪಯಾಮಿ, ದೇವತಾ ರಕ್ಷಾಂ ಶಿರಸಃ ಗೃಹ್ಣಾಮಿ. ಓಂ ವಿದ್ಯಾಲಕ್ಷ್ಮೀ. ಆತ್ಮೀಯರೇ, ಈಗಾಗಲೇ ವಿದ್ಯಾಲಕ್ಷ್ಮಿಯ ಪೂಜೆ ಸಂಪನ್ನಗೊಂಡಿದೆ. ಪ್ರಾರ್ಥನೆ ಮಾಡಿಕೊಳ್ಬೇಕಾಗಿರ್ತಕ್ಕಂಥದ್ದು ಇವತ್ತಿನ ದಿವಸ ನೀವು ಹೇಳಬೇಕಾಗಿರ್ತಕ್ಕಂತಹ ಮಂತ್ರ, ಪದ್ಮಾಸನ ಸ್ಥಿತೆ ದೇವಿ ಪರಬ್ರಹ್ಮ ಸ್ವರೂಪಿಣಿ ಪರಮೇಶಿ ಜಗನ್ಮಾತ ವಿದ್ಯಾಲಕ್ಷ್ಮೀ ನಮೋಸ್ತುತೆ. ಈ ಮಂತ್ರವನ್ನು ನೀವು ಪಠನ ಮಾಡಬೇಕಾಗಿರ್ತಕ್ಕಂಥದ್ದು. ಲಕ್ಷ್ಮೀದೇವಿ ಪದ್ಮಾಸನದಲ್ಲೇ ಇರುವವಳು, ಪದ್ಮನಯನೆ ಅಲ್ವೇ. ಅದಕ್ಕಾಗಿ ಹೇಳಿರ್ತಕ್ಕಂಥದ್ದು ಶ್ರೀ ಸೂಕ್ತದಲ್ಲಿ, ಪದ್ಮನನೆ ಪದ್ಮ ಊರು ಪದ್ಮಾಕ್ಷಿ ಪದ್ಮ ಸಂಭವೇ ತ್ವನ್ವಾಂ ಭಜಸ್ ಪದ್ಮಾಕ್ಷಿ ಏನ ಸೌಖ್ಯಂ ಲಭಾಮ್ಯಂ, ಈ ಮಂತ್ರವನ್ನು ಹೇಳಿದ್ದಾರೆ. ಆದ್ದರಿಂದ ಲಕ್ಷ್ಮೀದೇವಿಯನ್ನು ನಾವು, ಯಾವುದೇ ಲಕ್ಷ್ಮಿಯಾಗಿರಲಿ, ಅವಳು ಪದ್ಮದಲ್ಲೇ ಕುಳಿತವಳು. ಆದ್ದರಿಂದ ಪದ್ಮಾಕ್ಷಿ, ಆ ಪದ್ಮಾಕ್ಷಿಯನ್ನು ವಿದ್ಯಾಲಕ್ಷ್ಮಿಯ ರೂಪದಲ್ಲಿ ನಾವು ಇವತ್ತು ದಿವಸ ಆರಾಧನೆ ಮಾಡಿದ್ದೇವೆ. ನೀವು ಸಹಿತವಾಗಿ ವಿದ್ಯಾಲಕ್ಷ್ಮಿಯ ಆರಾಧನೆಯನ್ನು ಮಾಡಿಕೊಂಡಿದ್ದೀರಿ. ಅದರಿಂದ ವಿದ್ಯಾಲಕ್ಷ್ಮಿಯ ಕೃಪಾಕಟಾಕ್ಷದಿಂದ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಮಕ್ಕಳೆಲ್ಲರೂ ಸಹಿತವಾಗಿ ವಿದ್ಯಾವಿನಯ ಸಂಪನ್ನ ಆಗಲಿ, ಅದರಿಂದ ಒಳ್ಳೆಯ ಉದ್ಯೋಗವನ್ನು ಪಡೆದು ಜೀವನದಲ್ಲಿ ಅತೀವ ಸೌಖ್ಯವನ್ನು ಪಡೆಯುವಂತಹ ಭಾಗ್ಯವನ್ನು ಲಕ್ಷ್ಮೀದೇವಿ ಒದಗಿಸಿಕೊಡಲಿ ಅಂತ ಲಕ್ಷ್ಮೀದೇವಿಯಲ್ಲಿ ಪ್ರಾರ್ಥನೆಯನ್ನು ಮಾಡೋಣ. ಎಲ್ಲರೂ ಸಹಿತವಾಗಿ ಲಕ್ಷ್ಮಿಗೆ ನಮಸ್ಕಾರವನ್ನು ಮಾಡಿಕೊಳ್ಳಿ. ಶುಭ ಆಗುತ್ತೆ. ವಿದ್ಯಾಲಕ್ಷ್ಮಿಯ ಅನುಗ್ರಹ ಸದಾಕಾಲದಲ್ಲೂ ಇರಲಿ. ಶುಭ ಮಸ್ತು, ಮಂಗಳವಾಗಲಿ. ವೀಕ್ಷಕರೇ, ಇವತ್ತು ನಮ್ಮ ವೇದಿಕೆಯಲ್ಲಿ ನಾವು ವಿದ್ಯಾಲಕ್ಷ್ಮಿಯ ಆರಾಧನೆಯನ್ನು ಮಾಡ್ತಾ ಇದ್ದೀವಿ.